ಮಗಳ ಸ್ಫೋಟಕ ಸುದ್ದಿ. ರಕ್ಷಣೆಯನ್ನ ಕೋರಿ ಕಮಿಷನರ್ ಕಚೇರಿಗೆ ಬಂದಿರುವಂತದ್ದು ಮಂತ್ರಿ ಮಗಳೊಬ್ರು. ಪ್ರಿಯಕರಣ ಕೈ ಹಿಡಿದು ಮುಜರಾಯಿ ಮಂತ್ರಿ ಮಗಳು ಬೆಂಗಳೂರಿಗೆ ಬಂದಿದ್ದಾರೆ, ಕಮಿಷನರ್ ಕಚೇರಿಗೆ ಬಂದಿದ್ದಾರೆ. ತಮಿಳುನಾಡು ಮಂತ್ರಿ ಶೇಖರ್ ಬಾಬು ಅನ್ನೋರ ಪುತ್ರಿ ಸದ್ಯ ಬೆಂಗಳೂರಿಗೆ ಪ್ರಿಯಕರಣ ಜೊತೆ ಬಂದಿರುವಂತದ್ದು. ಪ್ರಿಯಕರಣನ ಮದುವೆಯಾಗಿರುವಂತಹ ಶೇಖರ್ ಬಾಬು ಪುತ್ರಿ ಪೊಲೀಸ್ ಕಮಿಷನರ್ ಕಮಲ್ ಪಂತ್ ಕಚೇರಿಗೆ ಆಗಮಿಸಿದ್ದಾರೆ. ಪ್ರಿಯಕರ ಸತೀಶ್ ಕುಮಾರ್ ಜೊತೆ ಆ ಯುವತಿ ಬಂದಿರುವಂತದ್ದು. ನಮ್ಮನ್ನ ಕೊಂದು ಬಿಡ್ತಾರೆ, ರಕ್ಷಣೆ ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ತಮಿಳುನಾಡು ಪೊಲೀಸರ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ ಹೇಳಿ ಈ ಜೋಡಿ ಹೇಳ್ತಾ ಇದೆ. ಇನ್ನೋ MBBS ಮಾಡಿರುವಂತಹ ಯುವತಿ ಜೊತೆಗೆ ಸಾರಿಗೆ ಬಿಸ್ನೆಸ್ ಮಾಡುತ್ತಿರುವಂತಹ ಸತೀಶ್ ಕುಮಾರ್ ಮದುವೆಯಾಗಿ ಬೆಂಗಳೂರಿಗೆ ಬಂದಿದ್ದಾರೆ. ಕಮಿಷನರ್ ಕಚೇರಿಗೆ ಆಗಮಿಸಿ ಕಮಲ್ ಪಂತ್ ಅವರ ಜೊತೆ ಮನವಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮನ್ನ ಅವರು ಉಳಿಸೋದಿಲ್ಲ, ಇನ್ನು ತಮಿಳುನಾಡು ಪೊಲೀಸರ ಮೇಲೆ ನನಗೆ ನಂಬಿಕೆ ಕೂಡ ಇಲ್ಲ, ಹೀಗಾಗಿ ನಮಗೆ ನೆರವನ್ನ ಕೊಡಿ ಅಂತ ಹೇಳಿ ಮುಜರಾಯಿ ಇಲಾಖೆ ಮಂತ್ರಿಗಳ ಮಗಳು ಬಂದಿರುವಂತದ್ದು. ತಮಿಳುನಾಡಿನಿಂದ ಬೆಂಗಳೂರಿಗೆ ಬಂದಿದ್ದಾರೆ ಮಂತ್ರಿ ಪುತ್ರಿ. ಜೀವ ಬೆದರಿಕೆ ಇದೆ ಅಂತ ಹೇಳಿ, ರಕ್ಷಣೆಯನ್ನ ಕೊಡಿ ಅಂತ ಹೇಳಿ ಪ್ರೇಮಿಗಳು ಕೋರಿಕೆಯನ್ನ ಇಟ್ಟಿರುವಂತದ್ದು. ಹಡಗಲಿಯ ಹಾಲಸ್ವಾಮಿ ಮಠದಲ್ಲಿ ಈ ಜೋಡಿ ಮದುವೆಯಾಗಿದೆ. ಮದುವೆಯ ನಂತರ ಬಂದಿರುವಂತದ್ದು ಬೆಂಗಳೂರಿಗೆ. ತಮಿಳುನಾಡು ರಾಜಕಾರಣದಲ್ಲಿ ಈ ಒಂದು ವಿಷಯ ಸಂಚಲನವನ್ನ ಮೂಡಿಸ್ತಾ ಇದೆ. ಕನ್ನಡ ಸಂಘಟನೆಗಳ ಸಹಕಾರವನ್ನ ಪಡೆದು ಕಮಿಷನರ್ ಕಚೇರಿಗೆ ಎಂಟ್ರಿಯನ್ನ ಪಡೆದುಕೊಂಡಿದ್ದಾರೆ ಮಂತ್ರಿ ಮಗಳು. ಸದ್ಯ ತಮಿಳುನಾಡಿನ ಮುಜರಾಯಿ ಇಲಾಖೆ ಮಂತ್ರಿ ಶೇಖರ್ ಬಾಬು ಅವರ ಮಗಳು ಪ್ರಿಯಕರ ಸತೀಶ್ ಕುಮಾರ್ ಜೊತೆ ಬೆಂಗಳೂರಿಗೆ ಬಂದಿರುವಂತದ್ದು. ಪ್ರಿಯಕರನೊಂದಿಗೆ ಮದುವೆಯಾಗಿ ಹಡಗಲಿಯ ಹಾಲಸ್ವಾಮಿ ಮಠದಲ್ಲಿ ಮದುವೆಯಾಗಿ ನಂತರದಲ್ಲಿ ಕಮಿಷನರ್ ಕಚೇರಿಗೆ ಆಗಮಿಸಿ ನಮಗೆ ರಕ್ಷಣೆ ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡ್ತಾ ಇದ್ದಾರೆ. ತಮಿಳುನಾಡು ಪೊಲೀಸರ ಮೇಲೆ ನಮಗೆ ನಂಬಿಕೆ ಇಲ್ಲ, ಜೊತೆಗೆ ಅವರು ನಮ್ಮನ್ನ ಸಾಯಿಸಿ ಬಿಡ್ತಾರೆ, ಹೀಗಾಗಿ ನಮಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ, ರಕ್ಷಣೆ ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಕನ್ನಡ ಸಂಘಟನೆಗಳ ಸಹಾಯವನ್ನ ಪಡೆದು ಕಮಿಷನರ್ ಕಚೇರಿಯನ್ನ ತಲುಪಿದ್ದಾರೆ. ತಮಿಳುನಾಡು ಪೊಲೀಸರ ಮೇಲೆ ನಂಬಿಕೆ ಇಲ್ಲ ಅನ್ನುವಂತಹ ಕಾರಣದಿಂದಾಗಿ ಈಗಾಗಲೇ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಕಮಿಷನರ್ ಕಚೇರಿ ಕಮಲ್ ಪಂತ್ ಅವರ ಕಚೇರಿಗೆ ಆಗಮಿಸಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ, ನಮಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ, ರಕ್ಷಣೆಯನ್ನ ಕೊಡಿ, ನಮ್ಮನ್ನ ಅವರು ಕೊಂದು ಬಿಡ್ತಾರೆ, ಹೀಗಾಗಿ ನಮಗೆ ರಕ್ಷಣೆ ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ.